ನವೀನ್ ಅವರೇ, ಈ ಮೇವಿನ ನಿರ್ವಹಣೆ ಬಗ್ಗೆ ಸ್ವಲ್ಪ ಹೇಳಿ. ಯಾವ ತರ ಮೇವುಗಳು ಕೊಟ್ಟರೆ ಉತ್ತಮ? ಸರ್, ನಾವು ಬೆಳಿಗ್ಗೆ ಏನ್ ಮಾಡ್ತೀವಿ ಅಂದ್ರೆ, ಬೆಳಿಗ್ಗೆ ಇದಕ್ಕೆ ಫಸ್ಟ್ ಕೆಲಸ ಏನು ಅಂದ್ರೆ, ಬೆಳಿಗ್ಗೆ 6 ಗಂಟೆಗೆ ಬಂದ್ರೆ ಇದಕ್ಕೆ ಇವತ್ತು ಕ್ಯಾಲ್ಸಿಯಂ ಸಿರಪ್ ಕೊಡ್ಬೇಕಾದ್ರೆ ಕ್ಯಾಲ್ಸಿಯಂ ಸಿರಪ್ ಕೊಡ್ತೀವಿ ಖಾಲಿ ಹೊಟ್ಟೆಗೆ. ಲಿವರ್ ಟಾನಿಕ್ ಬೇಕಾದ್ರೆ ಲಿವರ್ ಟಾನಿಕ್ ಕೊಡ್ತೀವಿ. ಫಸ್ಟ್ ಗೆ ಬಂದ್ಬಿಟ್ಟು ಲಿವರ್ ಟಾನಿಕ್ 6 ಗಂಟೆ ಕೊಟ್ರೆ ಹಾಫ್ ಅನ್ ಅವರ್ ಗ್ಯಾಪ್ ಕೊಡ್ತೀವಿ. ಹಾಫ್ ಅನ್ ಅವರ್ ಗ್ಯಾಪ್ ಕೊಟ್ಟಾದ್ಮೇಲೆ ಮತ್ತೆ ತಿಂಡಿ, ಜೋಳ ಮತ್ತೆ ಕಡಲೆ ಹಿಂಡಿ ಫೀಡು ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಒಂದು ಟೈಮ್ ಕೊಡ್ತೀವಿ 7 ಗಂಟೆ ಟೈಮಲ್ಲಿ. 7 ಗಂಟೆಗೆ ಅದಾದ್ಮೇಲೆ ಮತ್ತೆ 11 ಗಂಟೆಗೆ ಮಾಮೂಲಿ ಸೈಲೇಜ್ ಕೊಡ್ತಾ ಇದೀವಿ. ಸೈಲೇಜ್ 11 ಗಂಟೆಗೆ ಸೈಲೇಜ್ ಕೊಟ್ರೆ ಮತ್ತೆ ಇನ್ನ ಸಂಜೆ 5 ಗಂಟೆವರೆಗೂ ರೆಸ್ಟ್. ಇವಾಗ ಏನ್ ತಿಂದಿದ್ದಾರೆ ಅದನ್ನ ಮೆಲ್ಕ್ ಹಾಕೊಂಡು ಮರಿ ನೀರ್ ಮಾತ್ರ 24 ಅವರ್ಸ್ ಇರುತ್ತೆ. ಮರಿ ಮೆಲ್ಕ್ ಹಾಕೊಂಡು ರೆಸ್ಟ್ ತಗೋಬಿಡುತ್ತೆ, ಆರಾಮಾಗಿ ಮಲಗ್ ಬಿಡ್ತವೆ. ಮರಿ ತುಂಬಾ ಚೆನ್ನಾಗಿ ಗ್ರೋತ್ ಬರುತ್ತೆ ಮಲಗ್ದವಾಗ, ರೆಸ್ಟ್ ತಗೋಬಿಡುತ್ತೆ. ಅವಾಗ ಒಂದು ಏನಿಲ್ಲ ಅಂದ್ರೂ ಒಂದು 6 ಅವರ್ಸ್ ಅವಕ್ಕೆ ರೆಸ್ಟ್ ಸಿಗುತ್ತೆ. 5 o'clock ಮತ್ತೆ ಏನ್ ಮಾಡ್ತೀವಿ, ಮತ್ತೆ ಜೋಳ ಫೀಡು ಅದೆಲ್ಲ ಕೊಡ್ತೀವಿ. ಮತ್ತೆ 8 ಗಂಟೆಗೆ ಇದು ಹುಲ್ ಕೊಟ್ಬಿಡ್ತೀವಿ. ಹೌದಾ? ರಾಗಿ ಹುಲ್ಲಾಗ್ಲಿ ಉಳ್ಳಿ ಆಗ್ಲಿ ಕಟ್ ಮಾಡಿ ಕಟ್ ಮಾಡಿ ಹಾಕ್ತಿವಿ. ಈ ತರ ದಿನಚರಿ ಇರುತ್ತೆ. ಯಾವ್ದೇ ಆಗ್ಲಿ, ನಾವು ಫುಡ್ಡೇ ಆಗ್ಲಿ, ನಾವು ಸ್ಟಾರ್ಟಿಂಗ್ ಮರಿ ಬಂದ್ಮೇಲೆ ಒಂದ್ 150-200 ಗ್ರಾಮ್ ಇಂದ ಸ್ಟಾರ್ಟ್ ಮಾಡ್ತಾ ಹೋಗ್ತಿವಿ. 150-200 ಗ್ರಾಮ್ ಇಂದ ಸ್ಟಾರ್ಟ್ ಮಾಡಿ ವೀಕ್ಲಿ ರೈಸ್ ಮಾಡ್ತಾ ಹೋಗ್ತಿವಿ. ವೀಕ್ಲಿ ರೈಸ್ ಮಾಡ್ತಾ ಹೋಗ್ತಾ ಲಾಸ್ಟ್ ಹಂತವಾಗಿ ಇನ್ನೊಂದ್ ತಿಂಗಳು, 1 ತಿಂಗಳು ಕಂಪ್ಲೀಟ್ ಆಗೋ ಅಷ್ಟೊತ್ತು ಒಂದು ಅರ್ಧ kg ತಗೊಂಡ್ ಹೋಗ್ತೀವಿ ಮರಿ. ಮತ್ತೆ ಆ ಕಡೆ 1 ತಿಂಗಳು ಏನಿರುತ್ತೆ ಅದ್ರಲ್ಲಿ 1 kg ತಗೊಂಡ್ ಹೋಗ್ತೀವಿ ಲಾಸ್ಟ್ ಮಂತ್ ಅಲ್ಲಿ. ಬೆಳಿಗ್ಗೆ ಅರ್ಧ kg, ಸಾಯಂಕಾಲ ಅರ್ಧ kg ತಿನ್ನೋದು ಆ ಲೆವೆಲ್ ತಗೊಂಡ್ ಹೋಗ್ತೀವಿ ಮರಿನ. ಯಾವ್ದೇ ಆಗ್ಲಿ ಹಂತವಾಗಿ ತಗೊಂಡ್ ಹೋಗ್ಬೇಕು. ನಾವು ಒಂದೇ ದಿವಸ ಹಾಕಿದ್ರೆ ಮತ್ತೆ ಲೂಸ್ ಮೋಷನ್ ಆಗೋದು, ಮಂದಾಗೋದು, ಮರಿ ಡೆತ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಅದರಿಂದ ಪ್ರಾಬ್ಲಮ್ ಆಗುತ್ತೆ. ಹಂತವಾಗಿ ತಗೊಂಡ್ ಹೋಗ್ಬೇಕು ಯಾವ್ದೇ ಆಗ್ಲಿ. ಹಂತವಾಗಿ ತಗೊಂಡೋದ್ರೆ ಮತ್ತೆ ಈಸಿ ಆಗುತ್ತೆ ಅವ್ರಿಗೂ, ಮರಿಗಳು ಹೆಲ್ತಿ ಆಗಿರುತ್ತೆ. ಅದೇ ಟೈಮಿಂಗ್ ಕಾಯ್ತಾ ಇರ್ತಾವಲ್ಲ. ಹೌದು. ಇವಾಗ ನೀವೆಲ್ಲ ಒಂದೇ ಸಲ ಫಸ್ಟ್ನೇ ದಿವಸನೇ 1 kg ಹಾಕಿದ್ರೆ ಮತ್ತೆ ಎಲ್ಲ ಮಿಲ್ಕ್ ಹಾಕೋವಾಗ ಜೋಳನೇ ಉದುರ್ಸ್ಕೊಳ್ತವೆ. ಆ ತರ ಪ್ರಾಬ್ಲಮ್ ಆಗುತ್ತೆ. ನಾವು ನೋಡ್ಬೇಕು ಅದು ಯಾವ ಸ್ಟೇಜ್, ಯಾವ ತರ ತಗೊಂತಾ ಇದೆ ಫುಡ್, ಆ ತರ ಸ್ಟೆಪ್ ಬೈ ರೈಸ್ ಮಾಡ್ತಾ ಹೋಗ್ಬೇಕಾಗುತ್ತೆ. ಮತ್ತೆ ನೆಕ್ಸ್ಟ್ ಅಂತಂದ್ರೆ 1 ತಿಂಗಳಾದ್ಮೇಲೆ 1 kg ತಗೊಂಡ್ ಹೋಗ್ತೀವಿ. 1 kg ಯಾವಾಗ ತಿನ್ನಕ್ ಸ್ಟಾರ್ಟ್ ಮಾಡುತ್ತೆ ಆ ಕಡೆ ಇನ್ 30 ದಿವಸ ಸಾಕ್ತಿವಿ ನಾವು ಅಷ್ಟೇ. 30 ದಿವಸ ಸಾಕಿದ್ರೆ ಇವಾಗ ಏನ್ 1 kg ತಿನ್ನಕ್ ಸ್ಟಾರ್ಟ್ ಆಗಿದೆ, ಆ ರಿಸಲ್ಟ್ ಬರ್ಬೇಕು ಅಂದ್ರೆ ನಾವು 35 ದಿನ ವೆಯ್ಟ್ ಮಾಡ್ಬೇಕು. 35 ದಿನ ವೆಯ್ಟ್ ಮಾಡಿದ್ರೆ ನೀವು ಹಾಕಿರೋ 1 kg ಫುಡ್ಗೆ ರಿಸಲ್ಟ್ 35ನೇ ದಿವಸದಲ್ಲಿ ಸಿಗ್ಬೋದು. ನಾವೇನಾದ್ರೂ ಮಧ್ಯದಲ್ಲೇ ಕೊಟ್ರೆ ಅದನ್ನ ಯಾರೋ ಬೇರೆಯವ್ರು ತಗೊಂಡೋಗಿದ್ದಾನಲ್ಲ ಅವನ್ ಲಾಭ ಕಾಣ್ಬೋದು ಅಷ್ಟೇ. ಇಲ್ಲಿ ನಾವ್ ಇವಾಗ ಖರ್ಚು ಮಾಡಿರ್ತೀವಿ 1 kg ಫುಡ್ ತಿನ್ನಂಗೆ, 15 ದಿವಸ 1 kg ಫುಡ್ ಕೊಟ್ವಿ, ಮತ್ತೆ 15ನೇ ದಿವಸದಲ್ಲಿ ಯಾರಿಗಾದ್ರೂ ಬೇರೆಯವ್ರಿಗೆ ಮಾರ್ಬಿಟ್ವಿ ಅಂದ್ರೆ ಅವಾಗ ಲಾಸ್ ನಮ್ಗೆ. ಬೇರೆ ಅವ್ನ್ ತಗೊಂಡೋಗ್ತೀವಿ, ಅವನು 15 ದಿವಸದಲ್ಲಿ ಒಂದ್ ಸ್ವಲ್ಪ ಒಳ್ಳೆ ಅವನಿಗ್ ರಿಸಲ್ಟ್ ಅವನಿಗೆ ಬರುತ್ತೆ. ನಿಮಗ್ ಮಾರ್ದವ್ರಿಗೆ ನಿಮ್ಗೆ ಏನು ಕಂಡು ಬರಲ್ಲ. ಯಾವ್ದೇ ಆಗ್ಲಿ ಮರಿ ಲಾಸ್ಟ್ ವರ್ಗು ನಾವ್ ಏನ್ ಫುಡ್ ಕೊಡ್ತೀವಿ ಲಾಸ್ಟ್ ವರ್ಗು ವೆಯ್ಟ್ ಮಾಡಿ ಆದಷ್ಟು ಕಟಿಂಗ್ ಮಾಡ್ತಾರಲ್ಲ ಅವ್ರಿಗೆ ಕೊಟ್ರೆ ಬೆಟರ್, ನಿಮ್ಗೂ ಒಳ್ಳೆ ಆದಾಯ ಲಾಭ ಸಿಗುತ್ತೆ. ಈ ತರ ಮಾಡಿದ್ರೆ ತುಂಬಾ ಚೆನ್ನಾಗಿದೆ ಸರ್. ಈ ಸೈಲೇಜ್ ಎಲ್ಲ ಹೊರಗಡೆ ಬೇರೆಯವರು ಅಪ್ಲೈ ಮಾಡ್ತಾರಾ? ಹೌದು ಸರ್, ಇಲ್ಲಿ ನಾವು HD ಕೋಟೆಯಿಂದ ತರ್ತಾ ಇದೀವಿ, ಮೈಸೂರು ಭಾಗದಿಂದ. ಹೌದಾ? ಇದು ತುಂಬಾ ಚೆನ್ನಾಗಿದೆ. ಮಜ್ಜಿಗೆ ಮತ್ತೆ ಬೆಲ್ಲ, ಮಿಕ್ಸರ್ ಎಲ್ಲ ಮಿಕ್ಸ್ ಮಾಡಿದ್ದಾರೆ ನೋಡಿ. ಬರೀ ಜೋಳ ಈ ತರ ನೋಡಿ, ಜೋಳನೇ ಇದೆ ಇದ್ರಲ್ಲಿ. ಅದರಿಂದ ತುಂಬಾ ಚೆನ್ನಾಗಿದೆ. ನಾವು ಅಲ್ಲಿಂದಾನೆ ತರಿಸ್ತಾ ಇದ್ದೀವಿ. ಚೆನ್ನಾಗಿ ಇಷ್ಟಪಟ್ಟು ತಿಂತಾವಲ್ಲ? ಹೌದು, ತುಂಬಾ ಚೆನ್ನಾಗಿ ತಿನ್ನುತ್ತೆ. ಮತ್ತೆ ಯಾವ್ದೇ ಆಗ್ಲಿ ರೈತರು ಈ ಟೈಮ್ ಅಲ್ಲಿ ಈ ಉಳ್ಳಿ ಸಿಗುತ್ತೆ ನೋಡಿ. ನಾವೆಲ್ಲ ಉಳ್ಳಿ ಲಾಟ್ ಮಾಡ್ಕೊಬಿಟ್ಟಿದೀವಿ, ಬಣವೆ ಹಾಕೋಬಿಟ್ಟಿದೀವಿ. ಉಳ್ಳಿ ಲಾಟ್ ಮಾಡ್ಕೋಬೇಕು. ಈ ತಗರಿ ಒಟ್ಟು, ಅವರೇ ಒಟ್ಟು, ಉಳ್ಳಿ ಕಾಳ ಸಮೇತ ಹಂಗೆ ಹಾಕ್ಬಿಡ್ತೀವಿ, ಬಳ್ಳಿ ಸಮೇತ ಹಾಕ್ಬಿಡ್ತೀವಿ ಆತರ. ಮತ್ತೆ ರಾಗಿ ಹುಲ್ಲು ಸಿಗುತ್ತೆ ಈ ಟೈಮಲ್ಲಿ. ರಾಗಿ ಹುಲ್ಲು ಮತ್ತೆ ಕಡಲೆ ಬಳ್ಳಿ ಬರುತ್ತೆ, ಶೇಂಗಾ ಬಳ್ಳಿ, ಅದನ್ನ ಮತ್ತೆ ಸ್ಟಾಕ್ ಮಾಡ್ಕೋಬೇಕು. ಅವೆಲ್ಲ ಕೊಟ್ರೆ ತುಂಬಾ ಚೆನ್ನಾಗಿ ಬರುತ್ತೆ ಮರಿಗೂ. ಈ ತರ ಮಾಡ್ತಾ ಇದ್ದೀವಿ. ಸೊ ಮೇವಿನ ನಿರ್ವಹಣೆ ಬಹಳ ಮುಖ್ಯ. ಹೌದೌದು, ಕುರಿ ಸಾಕಣೆಯಲ್ಲಿ. ಹೌದೌದು, ತುಂಬಾ ಇದು ಮೇನ್. ನಿಮ್ಮ ಹತ್ರ ಮೇವಿದ್ರೆ ನಿಮ್ ಕೆಪಾಸಿಟಿ, ನೀವು 50 ಕುರಿ ಸಾಕ್ಬೇಕು ಅಂತ ಇದ್ರೆ 100 ಮರಿ ಬೇಕಾದ್ರೆ, ಫೀಡ್ ಬೇಕಾದ್ರೆ ನೀವು ಏನ್ ಮಾಡ್ಬೋದು, ಅಂಗಡಿಗೆ ಹೋಗ್ಬಿಟ್ಟು 2 ಅವರಲ್ಲಿ ತಂದು ಬಿಡ್ಬೋದು. ಹೌದು, ಮೇವ್ ತರಬೇಕು ಅಂದ್ರೆ ಕಷ್ಟ, ತುಂಬಾ ಕಷ್ಟ ಆಗ್ಬಿಟ್ಟಿದೆ. ಅದಕ್ಕೋಸ್ಕರ ಮೇನ್ ಈ ಸೀಸನ್ ಅಲ್ಲಿ ಸ್ಟಾಕ್ ಮಾಡ್ಕೋಬಹುದು. ಸೀಸನ್ ಅಲ್ಲಿ ಮೇವು ಸ್ಟಾಕ್ ಇಟ್ಕೊಂಡಿರ್ಬೇಕು.